ನಮಸ್ಕಾರ ಸ್ನೇಹಿತರೆ, ಸ್ಪೋರ್ಟ್ಸಿಂಗ್ ಕನ್ನಡದ ಮತ್ತೊಂದು ವಿಡಿಯೋಕ್ಕೆ ಆತ್ಮೀಯ ಸ್ವಾಗತ. ಫುಟ್ಬಾಲ್ ದಿಗ್ಗಜ ಸುನಿಲ್ ಛೆಟ್ರಿ ಅವರಿಗೆ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಗೆಲುವಿನ ಉಡುಗೊರೆಯನ್ನು ನೀಡಲು ಭಾರತದ ಆಟಗಾರರಿಗೆ ಸಾಧ್ಯವಾಗಲಿಲ್ಲ. 39 ವರ್ಷದ ಛೆಟ್ರಿಯವರ 19 ವರ್ಷಗಳ ಅಂತಾರಾಷ್ಟ್ರೀಯ ಫುಟ್ಬಾಲ್ ಪಯಣಕ್ಕೆ ತೆರೆಬಿದ್ದಿತು. ಛೆಟ್ರಿಯವರು 2005 ಪಾಕಿಸ್ತಾನದ ವಿರುದ್ಧ ಕ್ವೆಟ್ಟಾದಲ್ಲಿ ನಡೆದ ತಮ್ಮ ಪಾದಾರ್ಪಣೆ ಪಂದ್ಯದಲ್ಲಿಯೇ ಗೋಲು ಹೊಡೆದಿದ್ದರು. ಇದುವರೆಗೆ 151 ಪಂದ್ಯಗಳನ್ನು ಆಡಿರುವ ಅವರು 94 ಗೋಲುಗಳನ್ನು ಹೊಡೆದಿದ್ದಾರೆ. ಇವೆರಡು ಭಾರತದ ಪರ ದಾಖಲೆಯಾಗಿವೆ. ಗೋಲು ಗಳಿಕೆಯಲ್ಲಿ ಅವರಿಗೆ ವಿಶ್ವದಲ್ಲಿ 4 ಸ್ಥಾನ. ಕ್ರಿಶ್ಚಿಯಾನೋ ರೊನಾಲ್ಡೊ 128 ಗೋಲುಗಳು, ಇರಾನ್ನ ಅಲಿಧಾಯಿ 108 ಗೋಲುಗಳು ಮತ್ತು ಲಿಯೋನೆಲ್ ಮೆಸ್ಸಿ 106 ಗೋಲುಗಳು ನಂತರದ ಸ್ಥಾನದಲ್ಲಿ ಸುನಿಲ್ ಛೆಟ್ರಿಯವರನ್ನ ನಿಲ್ಲಿಸುತ್ತಾರೆ. ಛೆಟ್ರಿ ಫುಟ್ಬಾಲ್ ಆಟದ ಗೋಲು ಯಂತ್ರ ಎಂದೇ ಖ್ಯಾತರಾಗಿದ್ದಾರೆ. ಅವರ ಮಿಂಚಿನ ವೇಗದ ಊಟ, ಪಾಸ್ಗಳನ್ನು ಪಡೆಯುವ ಕೌಶಲ, ರಕ್ಷಣಾ ಆಟಗಾರರನ್ನು ಮತ್ತು ಗೋಲ್ ಕೀಪರ್ಗಳನ್ನು ವಂಚಿಸಿ ಚೆಂಡನ್ನ ಗೋಲು ಬಲೆಯೊಳಗೆ ಕಳುಹಿಸುವ ಅವರ ಕೌಶಲ್ಯಕ್ಕೆ ಮನಸೋತ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಹಾಗಾದರೆ ಅವರ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳಿಯೋಣ ಬನ್ನಿ. ಸಿಕಂದರಾಬಾದ್ನಲ್ಲಿ ಜನಿಸಿದ್ದ ಸುನಿಲ್ ಛೆಟ್ರಿಗೆ ಬಾಲ್ಯದಲ್ಲಿ ಫುಟ್ಬಾಲ್ ಬಗ್ಗೆ ಅಷ್ಟೇನೂ ಒಲವಿರಲಿಲ್ಲ. ಆದರೆ ಪ್ರತಿಭೆ ಅವರ ರಕ್ತದಲ್ಲೇ ಇತ್ತು. ಸೇನಾಧಿಕಾರಿಯಾಗಿದ್ದ ತಂದೆ ಕೆಬಿ ಛೆಟ್ರಿ ಫುಟ್ಬಾಲ್ ಪ್ರೇಮಿಯಾಗಿದ್ದರು. ಅಲ್ಲದೆ ತಾಯಿ ಸುಶೀಲಾ ಅವರು ನೇಪಾಳದ ಫುಟ್ಬಾಲ್ ತಂಡವನ್ನು ಪ್ರತಿನಿಧಿಸಿದ ಆಟಗಾರ್ತಿ. ಆದ್ದರಿಂದ ಛೆಟ್ರಿಯವರನ್ನು ಫುಟ್ಬಾಲ್ ಕಲಿಕೆಗೆ ಅಕಾಡೆಮಿಗೆ ಕಳುಹಿಸಿದರು. ಅವರ ಸಹೋದರಿಯರಾದ ನಶಾ ಮತ್ತು ಸುನಂದಾ ಕೂಡ ಫುಟ್ಬಾಲ್ ಆಟಗಾರ್ತಿಯರು. ಹೈದರಾಬಾದ್, ದೆಹಲಿ, ಕೋಲ್ಕತ್ತಾ ಮತ್ತು ಬೆಂಗಳೂರಿನಲ್ಲಿ ಫುಟ್ಬಾಲ್ ಆಟದ ಪಾಠ ಕಲಿತರು. ನಾನು ವೃತ್ತಿಪರ ಫುಟ್ಬಾಲ್ ಆಟಗಾರನಾಗುತ್ತೇನೆ ಎಂದುಕೊಂಡಿರಲಿಲ್ಲ. ಕಾಲೇಜು ದಿನಗಳಲ್ಲಿದ್ದಾಗ ದೆಹಲಿಯ ಕ್ಲಬ್ ಪರವಾಗಿ ಡುರಾಂಡೋ ಟೂರ್ನಿಯಲ್ಲಿ ಆಡಿದ್ದೆ. ಆಗ ನನ್ನ ಆಟವನ್ನು ನೋಡಿ ಮೋಹನ್ ಬಗಾನ್ ಕ್ಲಬ್ ತನ್ನ ಅಕಾಡೆಮಿಗೆ ಆಹ್ವಾನಿಸಿತು. ಬಳಿಕ ನನ್ನೊಂದಿಗೆ ಒಪ್ಪಂದ ಕೂಡ ಮಾಡಿಕೊಂಡಿತು. ಅಲ್ಲಿಂದ ಪಯಣ ಆರಂಭವಾಯಿತು ಎಂದು ಕೆಲ ವರ್ಷಗಳ ಹಿಂದೆ ಛೆಟ್ರಿ ಹೇಳಿಕೊಂಡಿದ್ದರು. ಆ ಕಾಲಘಟ್ಟದಲ್ಲಿ ಭಾರತದಲ್ಲಿ ಫುಟ್ಬಾಲ್ ಪ್ರೇಮಿಗಳ ಕಣ್ಮಣಿಯಾಗಿದ್ದ ಬೈಚಿಂಗ್ ಭುಟಿಯಾ ಅವರು ಉತ್ತುಂಗದ ಲಯದಲ್ಲಿದ್ದರು. ಯುವ ಆಟಗಾರರಿಗೆ ಪ್ರೇರಣೆಯಾಗಿದ್ದರು. 2011 ಅವರು ನಿವೃತ್ತಿಯಾಗುವ 6 ವರ್ಷಗಳ ಮುನ್ನ ಛೆಟ್ರಿ ಭಾರತದ ಸೀನಿಯರ್ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ದರು. ಬೈಚಿಂಗ್ ವಿದಾಯ ಹೇಳಿದ ನಂತರ ದೇಶದ ಫುಟ್ಬಾಲ್ ಜ್ಯೋತಿಯನ್ನು ತಮ್ಮ ಕೈಗೆತ್ತಿಕೊಂಡು ಇಲ್ಲಿಯವರೆಗೆ ಪ್ರಜ್ವಲಿಸುವಂತೆ ನೋಡಿಕೊಂಡಿದ್ದಾರೆ. ಅವರ ನಾಯಕತ್ವದ ಕಾಲಘಟ್ಟದಲ್ಲಿ ಭಾರತ ತಂಡವು ಫಿಫಾ ರ್ಯಾಂಕಿಂಗ್ನಲ್ಲಿ 100 ಬಂದು ನಿಂತದ್ದು ಸಣ್ಣ ಸಾಧನೆಯಲ್ಲ. 9 ವರ್ಷಗಳಿಂದ ISL ಬೆಂಗಳೂರು FC ತಂಡವನ್ನು ಛೆಟ್ರಿ ಆಡುತ್ತಿದ್ದಾರೆ. ಅವರು ಇಲ್ಲಿಯ ಫುಟ್ಬಾಲ್ ಅಭಿಮಾನಿಗಳ ಕಣ್ಮಣಿಯಾಗಿದ್ದಾರೆ. 2008 AFC ಚಾಲೆಂಜ್ ಕಪ್ ಫೈನಲ್ನಲ್ಲಿ ತಜಿಕಿಸ್ತಾನದ ವಿರುದ್ಧ ಹ್ಯಾಟ್ರಿಕ್ ಗೋಲುಗಳ ಸಾಧನೆ ಮಾಡಿದ್ದರು. ಆ ಮೂಲಕ ಗೆಲುವು ದಾಖಲಿಸಿದ ಭಾರತ 25 ವರ್ಷಗಳ ಬಳಿಕ ಏಷ್ಯಾ ಕಪ್ಗೆ ಅರ್ಹತೆ ಪಡೆದಿತ್ತು. ಅಖಿಲ ಭಾರತ ಫುಟ್ಬಾಲ್ ಸಂಸ್ಥೆಯಿಂದ 7 ವರ್ಷದ ಆಟಗಾರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರಿಗೆ 2011 ಅರ್ಜುನ ಪ್ರಶಸ್ತಿ, 2019 ಪದ್ಮಶ್ರೀ ಪ್ರಶಸ್ತಿ, 2021 ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಭಾರತ ತಂಡವು ಛೆಟ್ರಿ ನೇತೃತ್ವದಲ್ಲಿ ಫಿಫಾ ವರ್ಲ್ಡ್ ಕಪ್ ಹಾಗೂ ಒಲಿಂಪಿಕ್ಸ್ ಕೂಟದಲ್ಲಿ ಆಡುವುದನ್ನು ನೋಡುವ ಭಾರತೀಯರ ಕನಸು ನನಸಾಗಲಿಲ್ಲ. ಛೆಟ್ರಿಯವರ ಪ್ರಬುದ್ಧತೆ, ಸಮರ್ಪಣಾ ಮನೋಭಾವ ಮತ್ತು ಕೌಶಲ್ಯವು ಯುವ ಆಟಗಾರರಿಗೆ ಮಾದರಿಯಾದರೆ ಫುಟ್ಬಾಲ್ ಕ್ರೀಡೆ ಭಾರತದಲ್ಲಿ ಇನ್ನಷ್ಟು ಎತ್ತರಕ್ಕೆ ಏರಬಹುದು. ಛೆಟ್ರಿಯವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಸ್ಪೋರ್ಟ್ಸಿಂಗ್ ಕನ್ನಡ ಈ ಮೂಲಕ ಹಾರೈಸುತ್ತದೆ. ಧನ್ಯವಾದಗಳು.